ಎಲ್ಲರಿಗೂ ನಮಸ್ಕಾರ ನಾನು ಡಾಕ್ಟರ್ ರಾಜೇಶ್ ಗೌಡ ಸಿರಾ ಕ್ಷೇತ್ರದ ಶಾಸಕ ಮಾತನಾಡುತ್ತಿರೋದು ನಮ್ಮೆಲ್ಲರಿಗೂ ತಿಳಿದಂತೆ ಸಿರಾ ಕ್ಷೇತ್ರದಲ್ಲಿ ಈಗ ತುಮಕೂರು ಜಿಲ್ಲೆಯಲ್ಲಿ ತುಮಕೂರು ನಗರ ಗ್ರಾಮೀಣ ಭಾಗ ಬಿಟ್ಟರೆ ಅತಿ ಹೆಚ್ಚು ಕೋವಿಡ್ ಪ್ರಕರಣಗಳು ಸಿರಾ ಕ್ಷೇತ್ರದಲ್ಲಿ ಕಾಣಿಸ್ಕೊಳ್ತಾ ಇದೆ ಇದರ ಬಗ್ಗೆ ಈ ಒಂದು ಕೋವಿಡ್ ಸಾಂಕ್ರಾಮಿಕವನ್ನು ನಿಯಂತ್ರಣಕ್ಕೆ ತರಲು ನಾವು ಹಲವಾರು ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ ನಾವು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಇವಾಗೇನು ಆಕ್ಸಿಜನ್ ಸಂಪರ್ಕ 50 ರಿಂದ ಸುಮಾರು 82 ಬೆಡ್ಗಳಿಗೆ ಹೆಚ್ಚಳ ಮಾಡಿದ್ವಿ ಒಂದು ಸುಸರ್ಜಿತವಾದ ಒಂದು ಆಕ್ಸಿಜನ್ ಉತ್ಪಾದನಾ ಘಟಕ ಕೂಡ ಸದ್ಯದಲ್ಲೇ ಸಿರಾ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸ್ಥಾಪನೆಯಾಗಲಿದೆ ಒಂದು ನಿಮಿಷಕ್ಕೆ ಸುಮಾರು 390 ಲೀಟರ್ಗಳಷ್ಟು ಆಕ್ಸಿಜನ್ ಉತ್ಪಾದನೆ ಮಾಡತಕ್ಕಂತ ಒಂದು ಉಪಕರಣ ಅಲ್ಲಿ ಸ್ಥಾಪನೆ ಆಗುತ್ತೆ ಈಗಾಗಲೇ ಕಟ್ಟಡದ ಕಾಮಗಾರಿ ಶುರುವಾಗಿದೆ ನಾವು ಕೂಡ ಈಗ ಏನು ರೋಗಿಗಳು ಹೆಚ್ಚಳ ಆಗ್ತಾ ಇದ್ದಾರೆ ಆಕ್ಸಿಜನ್ ಡಿಪೆಂಡೆಂಟ್ ಪೇಷಂಟ್ಸ್ ಏನಿದ್ದಾರೆ ಅವರು ಹೆಚ್ಚಾಗ್ತಾ ಇದ್ದಾರೆ ಶಿರಾ ಕ್ಷೇತ್ರದಲ್ಲಿ ಅವರಿಗೆ ಆಕ್ಸಿಜನ್ ಕೊಡ್ತಕ್ಕಂಥ ವ್ಯವಸ್ಥೆ ನಾವು ಕೂಡ ಎಲ್ಲ ಕಡೆಯಿಂದಲೂ ಕೂಡ ಆಕ್ಸಿಜನ್ ಸರಬರಾಜು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿ ಸಿಲಿಂಡರ್ಗಳು ಹೆಚ್ಚಳವನ್ನು ನಾವು ಮಾಡ್ಕೊಂಡಿದ್ದೇವೆ ಅದೇ ರೀತಿಯಲ್ಲಿ ಗ್ರಾಮೀಣ ಭಾಗದಲ್ಲೂ ಕೂಡ ಈಗ ಕಳೆದ ಬಾರಿ ಏನು ಒಂದು ಗ್ರಾಮದಲ್ಲಿ 3 ಅಥವಾ 4 ಸೋಂಕಿತರ ಸಂಖ್ಯೆ ಇತ್ತು ಈಗ ಅದು ಹೆಚ್ಚಳ ಆಗಿದೆ ಅದು ಸುಮಾರು 15-20 ಸೋಂಕಿತರ ಸಂಖ್ಯೆ ಒಂದು ಗ್ರಾಮದಲ್ಲಿ ನಾವು ನೋಡ್ತಾ ಇದ್ವಿ ಆದ್ದರಿಂದ ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ನಾವೆಲ್ಲರೂ ಕೂಡ ಈ ಒಂದು ಕೋವಿಡ್ ಸಾಂಕ್ರಾಮಿಕವನ್ನು ನಾವು ತಡೆಗಟ್ಟಬೇಕು ಅಂತ ಹೇಳಿದರೆ ನಾನು ಒಬ್ಬನಿಂದ ಸಾಧ್ಯ ಇಲ್ಲ ಅಥವಾ ತಾಲೂಕು ಆಡಳಿತದಿಂದ ಒಬ್ಬರಿಂದ ಸಾಧ್ಯ ಇಲ್ಲ ಅಥವಾ ಜಿಲ್ಲಾಡಳಿತ ಅಥವಾ ಸರ್ಕಾರದಿಂದ ಮಾತ್ರ ಆಗೋದಿಲ್ಲ ಅದು ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕಾಗಿದೆ ಸರ್ಕಾರದ ನಿಯಮಾವಳಿಗಳನ್ನು ಮಾರ್ಗಸೂಚಿಗಳನ್ನು ಚಾಚು ತಪ್ಪದೆ ತಾವು ದಯಮಾಡಿ ಪಾಲಿಸ್ಬೇಕಾಗಿದೆ ಯಾಕಂತ ಹೇಳಿದರೆ ಇದು ಮೊದಲನೇ ಅಲೆ ಥರ ಅಲ್ಲ ಇದು ಎರಡನೇ ಅಲೆ ಏನು ಕೋವಿಡ್ ನಾವು ಎದುರಿಸ್ತಾ ಇದ್ದೀವಿ ಇದು ಡಬಲ್ ಮ್ಯೂಟೆಂಟ್ ಸ್ಟ್ರೇನ್ ಅಂತ ಹೇಳಿಬಿಟ್ಟು ಭಾಳ ಒಂದು ಸೋಂಕನ್ನು ಬಹಳ ಬೇಗ ರೋಗಿಗೆ ಒಂದು ಸ್ಥಾಪನೆ ಮಾಡಿ ಅವರ ದೇಹದಲ್ಲಿ ಅಥವಾ ಅವನ ಶ್ವಾಸಕೋಶದಲ್ಲಿ ಬೇಗ ಸೋಂಕನ್ನು ಸ್ಥಾಪನೆ ಮಾಡಿ ರೋಗ ಲಕ್ಷಣಗಳನ್ನು ಬೇಗ ಅದು ಕಾಣಿಸ್ಕೊಂಡು ತೀವ್ರತೆ ಕೂಡ ಬೇಗ ಉಲ್ಬಣವಾಗ್ತಾ ಇದೆ ಆದ್ದರಿಂದ ದಯಮಾಡಿ ಇದ್ರ ಬಗ್ಗೆ ನಿರ್ಲಕ್ಷ್ಯ ತೋರ್ಬೇಡಿ ದಯಮಾಡಿ ಸರ್ಕಾರ ಹೊರಡಿಸತಕ್ಕಂಥ ಮಾರ್ಗಸೂಚನೆಗಳನ್ನು ದಯಮಾಡಿ ಪಾಲಿಸಿ ಮನೆಯಲ್ಲೇ ಇರಿ ತಾವೇನಾದ್ರೂ ಪಾಸಿಟಿವ್ ಬಂದಿದ್ದು ಅಥವಾ ರೋಗ ಲಕ್ಷಣಗಳಿದ್ದರೆ ಸುಸರ್ಜಿತವಾದ ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ನಮ್ಮ ಸಿರಾ ನಗರದಲ್ಲಿ ಇದೆ ಅದರಲ್ಲಿ ತಮ್ಮನ್ನು ಅಲ್ಲಿ 24 ಗಂಟೆ ವೈದ್ಯರು ಇರ್ತಾರೆ ಅಲ್ಲಿ ತಮ್ಮನ್ನು ಚೆನ್ನಾಗಿ ನೋಡಿಕೊಂಡು ಒಂದು ಸುರಕ್ಷಿತ ವಾತಾವರಣದಲ್ಲಿ ತಮಗೆ ರೋಗ ಲಕ್ಷಣಗಳು ಗುಣವಾಗತಕ್ಕ ಅಲ್ಲಿ ಇಟ್ಕೊಂಡು ಅಲ್ಲಿ ಊಟದ ವ್ಯವಸ್ಥೆ ಉಚಿತವಾಗಿ ಊಟದ ವ್ಯವಸ್ಥೆ ಎಲ್ಲ ಮಾಡಿ ತಪಾಸಣೆಗಳು ವೈದ್ಯಕೀಯ ಚಿಕಿತ್ಸೆಗಳನ್ನು ಕೊಟ್ಟು ತಮ್ಮನ್ನು ನಾವು ಕಳಿಸ್ಕೊಡ್ತೀವಿ ಅದೇ ರೀತಿಯಲ್ಲಿ ಉಸಿರಾಟದ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನು ಅಂತ ಹೇಳಿದರೆ ಉಸಿರಾಟದ ತೊಂದರೆ ಹೆಚ್ಚಳ ಆಗಿ ಒಂದು ರೋಗ ಲಕ್ಷಣಗಳು ತೀವ್ರಗತಿ ಒಂದು ತಲುಪಿದ ಮೇಲೆ ನಾವು ದಯಮಾಡಿ ಆಸ್ಪತ್ರೆಗೆ ಬಂದರೆ ಸಹಾಯ ಮಾಡೋದು ತುಂಬ ಕಷ್ಟ ಆಗುತ್ತೆ ವೈದ್ಯರಿಗೂ ಕೂಡ ಒಮ್ಮೆ ತಮಗೆ ಏನಾದರೂ ಜ್ವರ ಅಥವಾ ಕೆಮ್ಮು ಕಾಣಿಸ್ಕೊಂಡ್ರೆ ನಿರ್ಲಕ್ಷ್ಯ ತೋರ್ಬೇಡಿ ದಯಮಾಡಿ ಆಸ್ಪತ್ರೆಗೆ ಬನ್ನಿ ಆಸ್ಪತ್ರೆಗೆ ಬಂದು ಚಿಕಿತ್ಸೆ ಪಡ್ಕೊಳ್ಳಿ ಯಾಕಂತ ಹೇಳಿದರೆ ಈ ಸಾವನ್ನಪ್ಪಿರ್ತಕ್ಕಂಥ ರೋಗಿಗಳು ಸಿರಾ ಕ್ಷೇತ್ರದಲ್ಲಿ ನಾವೇನು ಕಂಡಿದ್ದೀವಿ ಸುಮಾರು 35-40 ವರ್ಷ ಒಳಪಟ್ಟು ರೋಗಿಗಳಲ್ಲಿ ಸಾವನ್ನು ನಾವು ಕಂಡಿದ್ದೇವೆ ಅವರೆಲ್ಲರೂ ಕೂಡ ಅವರ ಒಂದು ವೈದ್ಯಕೀಯ ಒಂದು ಹಿಸ್ಟ್ರಿ ಏನಿರುತ್ತೆ ಅದನ್ನು ತೆಗೆದುಕೊಂಡ್ರೆ ನಾವು ಅವರೆಲ್ಲರೂ ಕೂಡ ಜ್ವರ ಅಥವಾ ಕೆಮ್ಮಿನಿಂದ ಬಳಲುತ್ತಿದ್ದು ಒಂದು ನಿರ್ಲಕ್ಷ್ಯದಿಂದ ಒಂದು ಇಲ್ಲಿ ಆಸ್ಪತ್ರೆಗೆ ಬಂದಾಗ ಆಸ್ಪತ್ರೆಯಲ್ಲಿ ಒಂದು ರೋಗದಲ್ಲಿ ರೋಗ ಲಕ್ಷಣಗಳು ತೀವ್ರತೆ ಕಂಡಮೇಲೆ ಅಥವಾ ಒಂದು ಕೈಮೀರೋದಂಥ ಪರಿಸ್ಥಿತಿಯಲ್ಲಿ ಬರ್ತಾ ಇದ್ದಾರೆ ಅದರಿಂದ ದಯಮಾಡಿ ನಿರ್ಲಕ್ಷ್ಯ ತೋರ್ಬೇಡಿ ಸಾರ್ವಜನಿಕರು ಅಷ್ಟೇ ಗ್ರಾಮಸ್ಥರಲ್ಲಿ ತಾವೆಲ್ಲರೂ ಕೂಡ ಒಬ್ರಿಗೊಬ್ಬರು ಸಹಕಾರ ಕೊಟ್ಕೊಂಡು ರೋಗಿಗಳಿದ್ದರೆ ದಯಮಾಡಿ ಅವ್ರನ್ನ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಇರ್ಬೋದು ಅಥವಾ ಮರಾಜಿ ವಸತಿ ಶಾಲೆ ಇರ್ಬೋದು ಇವಾಗ ನಾವು ತಾಲೂಕು ಮಟ್ಟದಲ್ಲಿ ಈಗ ಅನೇಕ ಕೇಂದ್ರಗಳನ್ನು ಮಾಡ್ತಾ ಇದ್ದೀವಿ ಬರ್ಗೂರಲ್ಲಿ ಒಂದು BCM ಹಾಸ್ಟೆಲ್ ನಾವು ಅದನ್ನು ಕೋವಿಡ್ ಸೆಂಟ್ರಾಗಿ ಪರಿವರ್ತನೆ ಮಾಡಬೇಕು ಅಂತ ಹೇಳಿಬಿಟ್ಟು ನಿರ್ಧಾರ ಮಾಡಿದ್ವಿ ಅದೇ ರೀತಿಯಲ್ಲಿ ದ್ವಾರನಕುಂಟೆ ತಾವರೆಕೆರೆ ಈ ಥರ ಗ್ರಾಮಗಳಲ್ಲಿ ಅಲ್ಲಲ್ಲೇ ಕೋವಿಡ್ ಸೆಂಟರ್ಗಳನ್ನ ಮಾಡಬೇಕು ಅಂತ ಹೇಳಿಬಿಟ್ಟು ತೀರ್ಮಾನ ಮಾಡಿದ್ದೇವೆ ಅದರಿಂದ ನಾನಾಗಲೇ ಹೇಳ್ದಂಗೆ ಈ ಒಂದು ಕೋವಿಡ್ನ ನಿಯಂತ್ರಣಕ್ಕೆ ತರಬೇಕು ಅಂತ ಹೇಳಿದರೆ ತಮ್ಮೆಲ್ಲರ ಸಹಕಾರ ನಾವೆಲ್ಲರೂ ಒಗ್ಗಟ್ಟಿನಿಂದ ಈ ಒಂದು ರೋಗವನ್ನು ನಿಯಂತ್ರಣಕ್ಕೆ ತರಲು ಹೋರಾಡಿದರೆ ಮಾತ್ರ ಇದು ಸಾಧ್ಯ ಆಗುತ್ತೆ ಆದ್ದರಿಂದ ದಯಮಾಡಿ ತಾವೆಲ್ಲರೂ ಕೂಡ ಸರ್ಕಾರದ ಮಾರ್ಗಸೂಚಿಗಳನ್ನು
ಚಾರ್ಜ್ ತಪ್ಪದೆ ಪಾಲಿಸಿ ನಮ್ಮಿಂದ ಏನಾದರೂ ವ್ಯವಸ್ಥೆಗಳು ಆಗಬೇಕು ಅಂತ ಹೇಳಿದ್ರೆ ದಯಮಾಡಿ ತಿಳಿಸಿ ನಾನು ಮತ್ತು ನಮ್ಮ ತಂಡದವರು ಎಲ್ಲರೂ ಕೂಡ ತಮ್ಮ ಸೇವೆಗೆ ಸಿದ್ಧರಾಗಿರ್ತೇವೆ ಈಗಾಗಲೇ ಸುಮಾರು 140 ಜನ ಸ್ವಯಂ ಸೇವಕರ ಒಂದು ತಂಡ ಕೆಲಸ ಮಾಡ್ತಾ ಇದೆ ಈ ಎರಡನೇ ಅಲೆ ಶುರುವಾದಾಗಲಿಂದ ಆಸ್ಪತ್ರೆಯಲ್ಲಿ ಉಚಿತವಾಗಿ ಆಹಾರ ವಿತರಣೆ ಮಾಡ್ತಕ್ಕಂಥದ್ದು ಅಥವಾ ರೋಗಿಗಳು ಆಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲಿ ರೋಗಿಗಳು ಮತ್ತು ವೈದ್ಯರ ನಡುವೆ ಒಂದು ಸಂಪರ್ಕ ಮಾಡಿಸಿ ಅವ್ರನ್ನ ದಾಖಲೆ ಮಾಡ್ತಕ್ಕಂಥದ್ದು ಅಥವಾ ರೋಗಿಗಳಿಗೆ ದೂರದಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಔಷಧಿಗಳನ್ನು ತಲುಪಿಸ್ತಕ್ಕಂಥ ವ್ಯವಸ್ಥೆ ಇರ್ಬೋದು ಅಥವಾ ಆಂಬ್ಯುಲೆನ್ಸ್ ವ್ಯವಸ್ಥೆ ಉಚಿತ ಆಂಬ್ಯುಲೆನ್ಸ್ ವ್ಯವಸ್ಥೆ ಇರ್ಬೋದು ಅಥವಾ ಶವ ಸಂಸ್ಕಾರ ಕೂಡ ಇಲ್ಲಿ ತನಕ ಸಿರಾದಲ್ಲಿ ಎಷ್ಟು ಸಾವು ಸಂಭವಿಸಿದೆ ಎಲ್ಲ ಶವ ಸಂಸ್ಕಾರ ಕೂಡ ನಮ್ಮ ತಂಡದವರೇ ಮಾಡಿದ್ದಾರೆ ಆದ್ದರಿಂದಲ ದಯಮಾಡಿ ಒಂದು ತಂಡ ತಮಗೋಸ್ಕರ ನಾನು ತಾಲೂಕು ಆಡಳಿತ ಜಿಲ್ಲಾಡಳಿತ ಎಲ್ಲರೂ ತಮ್ಮ ಸೇವೆಗೆ ಸಿದ್ಧರಾಗಿದ್ದೇವೆ ತಾವು ದಯಮಾಡಿ ಸರ್ಕಾರದ ಮಾರ್ಗಸೂಚಿಗಳನ್ನು ಪಾಲಿಸಿ ಈ ಒಂದು ಕೋವಿಡ್ ರೋಗವನ್ನು ನಿಯಂತ್ರಣಕ್ಕೆ ತರಲು ತಮ್ಮೆಲ್ಲರ ಸಹಕಾರ ನಾನು ಬಯಸ್ತೇನೆ ದಯವಿಟ್ಟು ತಾವೆಲ್ಲರೂ ಸಹಕರಿಸಿ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ ನಮಸ್ಕಾರ